ಪ್ರೇ ನಿನ್ನ ಕೂದಲು ನಾಗರ ಹಾವಿನಂತೆ. ಅದು ನಿನ್ನದೇ ಪ್ರಿಯ. ಅಯ್ಯೋ, ನಿನ್ನ ಕಣ್ಣುಗಳು ಸಾಗರದ ಮುತ್ತಿನಂತೆ. ಅದು ನಿನ್ನದೇ ಪ್ರಿಯ. ಅಯ್ಯೋ, ನಿನ್ನ ನಾಸಿಕವು ಮಲ್ಲಿಗೆಯ ಮೊಗ್ಗಿನಂತೆ. ಅದು ನಿನ್ನದೇ ಪ್ರಿಯ. ನಿನ್ನ ತುಟಿಗಳು ಹವಳದಂತೆ. ಅದು ನಿನ್ನದೇ ಪ್ರಿಯ. ಎಲ್ಲವೂ ನನ್ನದೇ. ನಾನು ಎಂತ ಭಾಗ್ಯಶಾಲಿ. ಆಹಾ, ಅಮರ ಪ್ರೇಮಿಗಳು. ಪ್ರಿಯ ಸೈಕಲ್ ಸಾಪು, ಒಂದೇ ಒಂದು ಉಮ್ಮ ಕೊಡು. ಈ ಕ್ಯಾಸೆಟ್ ಎಲ್ಲೋ ಕೇಳಿದ್ದೀನಲ್ಲ. ಆವತ್ ನಮ್ಮ ಅಪ್ಪನ್ ಕಾಲ್ ಮೇಲೆ ತೆಂಗಿನಕಾಯಿ ಬಡ್ದಿಯಲ್ಲ, ನೀನೇನಾದ್ರೂ ನಮ್ಮ ಅಪ್ಪನ್ ಕೈ ಸಿಕ್ಕಿದ್ರೆ ನಿನ್ ಕಾಲ್ ಕತ್ತರಿಸ್ಬಿಡ್ತಾರೆ. ಯಾವನೇ ನಿಮ್ಮಪ್ಪ? ಅವನೊಬ್ಬ ಬೆಪ್ ನನ್ನ ಮಗ, ಕಚಡ ನನ್ನ ಮಗ, ಕಡಿಯ ನನ್ನ ಮಗ. ಅವನ್ ಬರೀ ದೇಹ ಬೆಳೆಸೋನೆ ಹೊರತು ತಲೆಯಲ್ಲಿ ಒಂಚೂರು ಬುದ್ಧಿನೇ ಇಲ್ಲ. ಅವನ್ ತಲೆಯಲ್ಲಿ ಕತ್ತೆಯಲ್ಲಿ ಅಡ್ಡಿನೇ ಇರೋದು. ನನ್ಗೂ ಓಡ್ಸ್ಕೊಂಡು ಸಾಕಾಗಿದೆ. ಈ ಸಲ ನಿಮ್ಮ ಅಪ್ಪ ಸಿಗ್ಲಿ, ರೋಡ್ ರೋಲರ್ ತಗೊಂಡ್ಬಂದು ಆಮೇಲೆ ತುಳಿಸ್ಬಿಟ್ಟು ಅವನ್ನ ಸಮಾಧಿ ಮಾಡ್ಬಿಡ್ತೀನಿ. ಪ್ರೇಮಿಗಳನ್ನು ಅಗಲಿಸುವುದು ಮಹಾಪಾಪ. ಅದು ನಿಮಗ್ ಗೊತ್ತಿದೆ ದೊಡ್ಡವರೇ. ನನ್ ಮಗ ದಡಿಯನು ಗೊತ್ತಿಲ್ವೇ? ಅವನು ಬರೋ ಜನ್ಮದಲ್ಲಿ ತಿಗಣೆ ಆಗಿ ಹುಟ್ಟೋದು. ಸರಿ, ನಮ್ಮ ಅಪ್ಪನ್ ಸಮಾಧಿ ಮೇಲೆ ಏನ್ ಕಟ್ಟಿಸ್ತೀಯಾ? ನಿಮ್ಮ ಅಪ್ಪನ ಸಮಾಧಿ ಮೇಲೆ ಒಂದು ಒಳ್ಳೆ ಸೈಕಲ್ ಶಾಪ್ ಕಟ್ಸ್ಬಿಟ್ಟು ಎಲ್ರಿಗೂ ಬಾಡಿಗೆ ಕೊಟ್ಬಿಡೋಣ. ಆದ್ರೆ ನಮ್ಮಂತ ಪ್ರೇಮಿಗಳಿಗೆ ಮಾತ್ರ ಫ್ರೀಯಾಗಿ ಕೊಟ್ಬಿಡೋಣ. ಬೆಳಗಿಂದ ಸಾಯಂಕಾಲ ತನಕ ಅಡ್ಡಾಡ್ಕೊಂಡ್ ಬರ್ಲಿ. ಐಡಿಯಾ ಏನೋ ಚೆನ್ನಾಗಿದೆ, ಆದ್ರೆ ದುಡ್ಡಿಗೆ ಯಾರ ಮನೆ ಕಣ್ಣಾಗ್ತೀಯಾ? ಈ ಸೌಂಡ್ ಸಿಸ್ಟಮ್ ಎಲ್ಲ ಕೇಳಿದ್ದೀನಲ್ಲ. ಮಗನೇ, ನನ್ ತಲೆ ಒಳಗೆ ಬುದ್ಧಿ ಇಲ್ಲ, ತುಂಬಿರೋದೆಲ್ಲ ಬರೀ ಲದ್ದಿ ಅಲ್ವಾ? ನನ್ ತಗೊಂಡೋಗಿ ರೋಡ್ ರೋಲರ್ ಹೊಡೆದ್ಬಿಟ್ಟು ಊತಾಕ್ಬಿಟ್ಟು ಸಮಾಧಿ ಮಾಡ್ತೀಯಾ? ಸಮಾಧಿ ಮಾಡ್ಬಿಡಿ. ಅದ್ರ ಮೇಲೆ ಸೈಕಲ್ ಶಾಪ್ ಕಟ್ತೀಯಾ? ನಮ್ಮ ಪ್ರಾಣಗೂ ಇಲ್ಲ ಇಲ್ಲ ಇಲ್ಲ. ಬಾಯ್ಬಿಟ್ಟ ಅಪ್ಪ ದಪ್ಪ ಗುಡಿನ ತುಪ್ಪ. ಇನ್ನೊಂದ್ ಕಿತ ಏನಾದ್ರು ಆ ಚಿಂಪಾಂಜಿ ನನ್ ಮಗನ್ ಜೊತೆ ಹೋಗಿದ್ ನೋಡಿದ್ರೆ ನಿನ್ನ ಮನೆ ಕರ್ಕೊಂಡು ಹೋಗಿ ರೂಮ್ ಕುಡಿ ಬೀಗ ಹಾಕ್ಬಿಡ್ತೀನಿ. ನಡಿಯ ಮನೆಗೆ.